Suvarna. ಮುಗೀತು. ಈ ದುರ್ಗಕ್ಕೂ ನಂಗೂ ಇದ್ದಿದ್ದ ಸಂಬಂಧ ಇವತ್ತಿಗೆ ಮುಗೀತು. ಇನ್ನೇನಿದ್ರು ಹೊಸ ಊರೇ ನಂಗೆ ದಿಕ್ಕು. ಯಾವ ಜೀವದ ಹಾದಿ ಎಲ್ಲೆಲ್ಲಿ ತೆರೆವುದು, ಯಾವ ಬೀದಿಯ ತುದಿಯೆಲ್ಲೋ. ದುರ್ಗಕ್ಕೂ ನಾ ಹೋಗ್ತಿರೋ ಊರಿಗೂ ಇವಾಗ ಹೊಸ ಸಂಬಂಧ ಶುರು ಆಗ್ತಿದ್ಯಾ? ಇದು ಯಾವುದ್ರ ಕೊನೆ, ಯಾವುದ್ರ ಆರಂಭ? ನಂಗೆ ಅರ್ಥ ಆಗ್ತಿಲ್ಲ. ಹೊಸ ಊರಿಗೆ ನಾ ಹೋದ ಕೂಡಲೇ ಮೊದಲು ಆ ನೈನನ್ನು ಹುಡುಕಿ ಈ ಪರ್ಸ್ ವಾಪಸ್ ಕೊಡಬೇಕು. ಅವಳು ದುಡ್ಡನ್ನು ಕೇಳದೆ ಯೂಸ್ ಮಾಡಿದ್ದಕ್ಕೆ ಕ್ಷಮೆ ಕೇಳಬೇಕು. ಆದಷ್ಟು ಬೇಗ ಅವಳು ಸಾಲನ ತೀರಿಸ್ಬೇಕು. ಹಂಗಿನ ದುಡ್ಡು ಬೇಡವೇ ಬೇಡಪ್ಪ. ಹಂಗಿನ ದುಡ್ಡು ಮಾತ್ರ ಅಲ್ಲ, ಯಾರ ಹಂಗೂ ಇನ್ಮೇಲೆ ಬೇಡ. ಯಾವ ಜೀವದ ಹಾದಿ ಎಲ್ಲೆಲ್ಲಿ ತೆರೆವುದು, ಯಾವ ಬೀದಿಯ ತುದಿಯೆಲ್ಲೋ. ಹೋಗದೆ ತೀರದು ವಿಧಿ ಬಂದು ಕರೆಯಲು, ದೈವದ ಎದೆಯು ಬರಿಕಲ್ಲೋ. ದೈವದ ಎದೆಯು ಬರಿಕಲ್ಲೋ. ಯಾವ ಜೀವದ ಹಾದಿ ಎಲ್ಲೆಲ್ಲಿ ತೆರೆವುದೋ, ಯಾವ ಬೀದಿಯ ತುದಿಯೆಲ್ಲೋ. ಬಡಿಸಿದ ಬಯಕೆಯ ಉಣಿಸು, ಹಾದಿಯ ಹಕ್ಕಿಯ ಪಾಲಾಯಿತೆ. ಬಾಲಕಿ ಬಡಿಸಿದ ಬಯಕೆಯ ಉಣಿಸು, ಹಾದಿಯ ಹಕ್ಕಿಯ ಪಾಲಾಯಿತೆ. ಬಾಳನು ಆಳದ ಚಿಂತೆ ಆವರಿಸಿತೆ, ಆಳದ ಚಿಂತೆ ಆವರಿಸಿತೆ. ಯಾವ ಜೀವದ ಹಾದಿ ಎಲ್ಲೆಲ್ಲಿ ತೆರೆವುದೋ, ಯಾವ ಬೀದಿಯ ತುದಿಯೆಲ್ಲೋ. ಹೊರಟು ಹೋಗ್ತೀನ. ನಾವು ಹೋದ್ಮೇಲೆ ಇಲ್ಲೆಲ್ಲರೂ ಹೆಂಗಿರ್ತಾರೆ? ಅಪ್ಪ ನನ್ನ ಅಮ್ಮನ ಸದಾಶಿವ ಎಲ್ಲರೂ ಚೆನ್ನಾಗಿಟ್ಟಿರೋ. ಮೇಘ್ನಂಗೆ ಅವಳು ಗಂಡ ಇದ್ದಾನೆ, ಅತ್ತೆ ಇದ್ದಾರೆ, ಅಮ್ಮಂಗೆ ಸಾವಿತ್ರತ್ತೆ ಇದ್ದಾಳೆ, ಅವಳು ನೋಡ್ಕೊತಾಳೆ. ಆದರೆ ಸಾವಿತ್ರತ್ತೆ ಯಾರಿದ್ದಾರೆ? ಅವಳು ಸಂಕಟನೆಲ್ಲ ಅವಳು ಯಾರ ಹತ್ರ ಹೇಳ್ಕೊತಾಳೆ? ಇದ್ದು ಬಾಯ್ ಫ್ರೆಂಡು ಸನ್ಯಾಸಿ ಆಗ್ಬಿಟ್ಟ, ಇನ್ನು ಅವಳ ಗತಿ ಏನು? ನಾ ಬೆಂಗಳೂರಿಗೆ ಹೋಗಲೇಬೇಕಾ? ನಾನು ಇಲ್ಲೇ ಉಳಿಸ್ಕೊಳ್ಳೋ ಪುಣ್ಯಾತ್ಮ, ನಾ ಎಲ್ಲೂ ಹೋಗಲ್ಲ. ಒಳಗ ಜಾಗಟೆ ಶಂಖದ ದನಿ ತುಂಬಿ ಬೀಗಿದ ದೇಗುಲ ಬೀಳಾಯಿತೆ. ಶಂಖದ ದನಿ ತುಂಬಿ ಬೀಗಿದ ದೇಗುಲ ಬೀಳಾಯಿತೆ. ಒಲುಮೆಯ ತೈಲದಲ್ಲಿ ಉರಿದಂಥ ದೀಪವು ಒಲೆದ.
ಖಂಡಿತ ಏನು ನನ್ನ ಕೈಲಿಲ್ಲ. ನೀ ಹೆಂಗ್ ನಡೆಸ್ತೀಯೋ ಹಂಗ್ ನಡೀತೀನಿ ಅಷ್ಟೇ. ಯಾವ ಜೀವದ ಹಾದಿ ಎಲ್ಲೆಲ್ಲಿ ತೆರೆವುದು, ಯಾವ ಬೀದಿಯ ತುದಿಯೆಲ್ಲೋ ಹೋಗದೆ ತೀರದು, ವಿಧಿ ಬಂದು ಕರೆಯಲು ದೈವದ ಎದೆಯು ಬರಿಕಲ್ಲೋ.